ನೋಡಿ ಫ್ರೆಂಡ್ಸ್, ಸೆಡ್ಡರಾಗಿ ರೈತರ ಜೀವನ ಎಷ್ಟು ಖುಷಿಕರವಾದ ವಿಷಯ ಅಂದರೆ, ನಾವೇನೇ ಒಂದು ಬೆಳೆ ಮಾಡಿದರೂ ಅದು ನಮಗೆ ಫಲ ಸಿಗುತ್ತೆ ಅಂದಾಗ ತುಂಬ ಖುಷಿ. ನೋಡಿ, ನಾವು ಆ ಮಳೆ ಹೋದ ಮಳೆಗೆ ಸೆಡ್ಡರಾಗಿ ಅಂತ ಹಾಕ್ಬಿಟ್ವಿ. ಮಳೆ ಸರಿಯಾಗಿ ಬರಲಿಲ್ಲ. ಆಮೇಲೆ ಸ್ವಲ್ಪ ಬೋರ್ ನೀರನ್ನ ನಾವು ಇದಕ್ಕೆ ಕೊಟ್ಟು, ಆದರೂ ಮಳೆ ಹುಯ್ದಾಗ ಭೂಮಿ ತಾಯಿ ಖುಷಿ ಪಡೋಷ್ಟು ಬೋರ್ ನೀರಿಗೆಲ್ಲ ಸಮಾಧಾನ ಆಗೋದಿಲ್ಲ. ಒಂದು ಕಡೆ ಆಗುತ್ತೆ, ಒಂದು ಕಡೆ ಆಗೋದಿಲ್ಲ. ಈ ಥರ ಇರುತ್ತೆ ನೋಡಿ. ಎಷ್ಟು ನಾವು ರಾತ್ರಿ ಇವತ್ತು ಕರೆಂಟು ಹಗ್ಲೊತ್ತು ಒಂದು ವಾರ ಹಂಗೆ ಬರುತ್ತೆ. ಅವಾಗೆಲ್ಲ ಒಂದೊಂದು ಸ್ವಲ್ಪ ಹಾಕ್ಸಿದ್ದು. ಅಂದರೆ ಇವಾಗ ಒಂದು 2-3 ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರೋದ್ರಿಂದ ಒಳ್ಳೆ ಚೆನ್ನಾಗಿ ಬಂದೈತೆ. ಕುಂಟೆ ಓಡಿಸ್ಬೇಕು, ಗೊಬ್ಬರ ಕೊಡಬೇಕು, ಇದಕ್ಕೆ ಎಲ್ಲ ಮಾಡಿಬಿಟ್ರೆ ಫ್ರೆಂಡ್ಸ್ ಸೂಪರಾಗಿ ಬರುತ್ತೆ. ಏನು ಕಳೆ ಏನಿಲ್ಲ, ಜಾಸ್ತಿ ಕಳೆ ಏನು ಬಂದಿಲ್ಲ. ಅಂದರೆ ಇದಕ್ಕೆ ಗೊಬ್ಬರ ಕೊಡಬೇಕು, ಕುಂಟೆ ಓಡಿಸ್ಬೇಕು, ಆಮೇಲೆ ಸಖತ್ತಾಗಿ ಬರುತ್ತೆ ನೋಡಿ. ಸ್ವಲ್ಪ ಹಾಕಿದ್ದು ಲೇಟ್ ಆಗೋಯ್ತು, ಆದ್ರೂ ನಮ್ಮ ಕೈ ಹಿಡ್ದವನೇ ಭಗವಂತ. ಮಳೆ ಹುಯ್ದಾನೆ. ಇನ್ನೂ 1-2 ಹದ ಮಳೆಗೆ ಬಂದರೆ ನಮಗಂತೂ ಹಾಕಿದ್ದು ನಷ್ಟ ಆಗೋದಿಲ್ಲ. ಭೂಮಿ ತಾಯಿ ಯಾವತ್ತೂ ನಷ್ಟ ಮಾಡೋದಿಲ್ಲ ನಮ್ಮದವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ಒಂದು 6-7 ತುಂಡು ನಾಟಿ ಹಾಕಿದ್ದೀವಿ ಫ್ರೆಂಡ್ಸ್. ಒಂದು 5-6 ತುಂಡು ಸೆಡ್ಡರಾಗಿ ಹಾಕಿದ್ದೀವಿ. ಮಿಕ್ಕಿದ್ಕೆಲ್ಲ ಹುರುಳಿ ಹಾಕೊಂಡಿದ್ದೀವಿ. ಹಸುಗಳಿರೋದ್ರಿಂದ ಹಸುಗಳು ಘನವಾಗಿ ಬಂದೈತೆ ಅಂದರೆ ಸಕ್ಕತ್ತಾಗಿ ಬಂದೈತೆ ಫ್ರೆಂಡ್ಸ್. ಹಾಗೆ ಏನಿದ್ರು ಇದಕ್ಕೆ ಗೊಬ್ಬರ ಕೊಡಬೇಕು. ಕುಂಟೆ ಹೊಡೆಸಿ ಗೊಬ್ಬರ ಕೊಟ್ಟುಬಿಟ್ರೆ ನೋಡಿ ಏನು ಸಖತ್ತಾಗಿ ಬಂದೈತೆ ಅಂತ ಖುಷಿ ಆಗುತ್ತೆ ಫ್ರೆಂಡ್ಸ್. ಈ ಥರ ನೋಡಿ, ಈ ಥರ ಒಂದು ಬೆಳೆ ನೋಡಿದಾಗ ಸಿಕ್ಕಾಬಿಟ್ಟೆ ಖುಷಿ ಆಗುತ್ತೆ. ಮಾಡಿದ್ದು ಈ ಥರ ನಮಗೆ ಫಲ ಸಿಗುತ್ತೆ ಅಂದಾಗ ನೋಡಿ ಏನು ಚೆನ್ನಾಗಿ ಬಂದೈತೆ ಅಂತ. ಸೂಪರಾಗಿ ಬಂದೈತೆ ಫ್ರೆಂಡ್ಸ್ ಸೆಡ್ಡರಾಗಿ. ನೋಡಿ ಏನು ಚೆನ್ನಾಗಿ ಬಂದೈತೆ ಅಂತ. ನಾಟಿ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ, ಆ ಮಟ್ಟಿಗೆ ಬಂದೈತೆ ಸೆಡ್ಡರಾಗಿ. ಚೆನ್ನಾಗಿ ಬಂದೈತೆ, ಖುಷಿ ಆಯಿತು ಫ್ರೆಂಡ್ಸ್. ಭೂಮಿ ತಾಯಿ ಯಾವತ್ತೂ ಕೈ ಬಿಡಲ್ಲ. ನಾವೇನೇ ಒಂದು ಹಾಕಿರೋ ಅದಕ್ಕೆ ರಿಟರ್ನ್ ಅವಳು ನಮಗೆ ಸಮಾಧಾನ ಆಗೋಷ್ಟು ಕೊಟ್ಟೆ ಕೊಡ್ತಾಳೆ ಅನ್ನೋ ನಂಬಿಕೆ ಬೇಕು ಫಸ್ಟ್ ರೈತರಿಗೆಲ್ಲ. ನೋಡಿ ಏನಕ್ಕೆ ಒಂದು ಭೂಮಿ ತಾಯಿ ನಂಬ್ಕೊಂಡು ನಾವು ಬೆಳೆಗಳನ್ನೆಲ್ಲ ಮಾಡ್ತೀವಿ ಅನ್ನೋದಕ್ಕೆ ಇದೇ ಉದಾಹರಣೆ. ನಾವು ಇದು ಹಾಕ್ದಾಗ ಮಳೆ ಹೋಗ್ಬಿಡ್ತು, ಹೆಂಗಪ್ಪ ಈ ಥರ ಎಲ್ಲ ಮಾಡಿ ಹಿಂಗಾಯ್ತಲ್ಲ ಅಂತ ಇದ್ದು. ಅಷ್ಟೊತ್ತಿಗೆ ನೋಡ್ರಿ ಭಗವಂತ 3 ದಿವಸದಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತೈತೆ. ನಾನು ಏನು ಇದಕ್ಕೆ ಗೊಬ್ಬರ ಕೊಟ್ಟು ಕುಂಟೆ ಹೊಡೆದ್ಬಿಟ್ರೆ ಇನ್ನೊಂದು 2 ಹದ ಮಳೆ ಬಂದರೆ ಸಾಕು ಫ್ರೆಂಡ್ಸ್, ರಾಗಿ ಬಂದ್ಬಿಡುತ್ತೆ. ನೋಡಿ ಏನು ಚೆನ್ನಾಗೈತೆ. ನನ್ನದೇ ದೃಷ್ಟಿ ಬೀಳುತ್ತೆ ಇದಕ್ಕೆ, ಅಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಇದಾದಮೇಲೆ ಈ ಕಡೆಗೆ ಹುರುಳಿ ಹಾಕಿದ್ದೀವಿ ಫ್ರೆಂಡ್ಸ್. ಹುರುಳಿಗೂ ಮಳೆ ಬೇಕಿತ್ತು. ಹುರುಳಿನೂ ಇದು ಬಂದೈತೆ, ಅದು ಚೆನ್ನಾಗಿ ಉಟ್ಕೊಂಡೈತೆ. ಸ್ವಲ್ಪ ದಿವಸ ಅದು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ನಮ್ಮ ಹೊಲದ ಪಕ್ಕನೇ ಚಾನಲ್ ಐತೆ ನೋಡಿ, ಏನು ದೊಡ್ಡ ಚಾನಲ್ ನೋಡಿ. ಮಳೆ ಚೆನ್ನಾಗಿ ಬಂದ್ಬಿಟ್ಟಿರೋದ್ರಿಂದ ನೀರು ಜಾಸ್ತಿ ಹೋಗ್ತಾಯಿದೆ ನೋಡಿ. ಇದೇ ನಮ್ಮ ಹೊಲ, ಇದೇ ನಮ್ಮ ಚಾನಲ್ ಇದೆ. ಪಕ್ಕದಲ್ಲೇ ಚಾನಲ್ ಐತೆ. ಆದರೆ ಇದರಿಂದ ನಮಗೆ ನೀರೇನು ಬರೋದಿಲ್ಲ ಫ್ರೆಂಡ್ಸ್, ಯಾಕಂದರೆ ನಮ್ಮದು ಹೊಲ ಅಪ್ಪೈತಲ್ಲ, ಹಾಗಾಗಿ ಬರೋದಿಲ್ಲ. ಆ ಕಡೆ ಕೆಳಗಡೆ ಹೊಲಗಳವೆ ನಮ್ಮವು, ಅಲ್ಲಿಗೆ ಚಾನಲ್ ನೀರು ಬರುತ್ತೆ. ಇದೇ ನಮ್ಮೂರು ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆಯಾ ನಮ್ಮೂರು, ನಮ್ಮ ವಾತಾವರಣ ಎಲ್ಲ ಚೆನ್ನಾಗಿದೆಯಾ ಫ್ರೆಂಡ್ಸ್. ನೋಡಿ ಇದೇ ನಮ್ಮೂರು.